ಇಂದು ನಾಡಿನ ತುಂಬೆಲ್ಲ ಹಬ್ಬ. ಈ ಹಬ್ಬದಂದು ನಮ್ಮ ಯಜಮಾನರು ಕುರಿಯ ದಡಿಯನ್ನು ಪೂಜೆ ಮಾಡುತ್ತೇನೆ ಅಂತ ಹೇಳಿ ಹೋಗಿದ್ದಾರೆ. ಆದರೆ ಇಷ್ಟೊತ್ತಾದರೂ ಇನ್ನೂ ಏಕೆ ಬರಲಿಲ್ಲ ಅಂತ ನನಗೊಂದು ಗೊತ್ತಾಗ್ತಾ ಇಲ್ಲ. ನನ್ನ ಮಗ ಕೂಡ ಕುರಿ ದಡಿಗೆ ಹೋಗಿ ಬರ್ತೇನೆ ಅಂತ ಹೇಳಿ ಹೋಗಿದ್ದಾನೆ. ಅವನಿಗೋಸ್ಕರ ಅವರು ಲೇಟ ಮಾಡಬೇಕು ಅಂತ ನನಗನ್ನಿಸ್ತಾ ಇದೆ. ಈಗ ಬಂದರೂ ಬರ್ಬೋದು, ಸ್ವಲ್ಪ ಹೊತ್ತು ಕಾದರಾಯಿತು. ಪವಿತ್ರ ಬೇಗನೆ ಬಾರೆ ನನ್ನ ಅರಗಿರಿ. ಅರೆ ಬನ್ರಿ, ಈಗ ತಾನೇ ಪೂಜೆಯನ್ನು ಮುಗಿಸ್ಕೊಂಡು ಬಂದ್ರ. ಪವಿತ್ರ, ಎಂದು ದೀಪಾವಳಿ ಪಾಠ್ಯದ ದಿವಸ ಕುರಿದಟ್ಟೆ ಎಂಬ ಮಹಾಲಕ್ಷ್ಮಿಯನ್ನು ಪೂಜಿಸಿದರೆ ವರ್ಷಾನುಗಟ್ಟಲೆ ಕುರಿಮರಿಗಳಿಗೆ ಕಾಲು ಬೇನಿ ಬಾಯಿ ಬೇಯಿದ ಆ ತಾಯಿ ಕಾಪಾಡುತ್ತಾಳೆನ್ನುವುದು ಪ್ರತಿಯೊಬ್ಬ ಕುರಿಗಾಯ. ಹೌದ್ರಿ, ಆ ತಾಯಿ ನಮ್ಮ ಕುರಿಗಳಿಗೆ ಯಾವ ರೋಗ ರುಜಿನಗಳು ಬರದಂತೆ ಕಾಪಾಡಿದ್ರೆ ಅಷ್ಟೇ ಸಾಕು ಸ್ವಾಮಿ, ನಮಗೆ ಅಷ್ಟೇ ಸಾಕು. ಪವಿತ್ರ, ಇಂದು ಶ್ರೀಮಠದ ಮಲ್ಲಿಕಾರ್ಜುನ ದೇವಸ್ಥಾನದಲ್ಲಿ ಊರಿನ ಎಲ್ಲ ಪ್ರಮುಖರು ಕೂಡಿ ಜಾತ್ರೆಗೆ ಬಂದ ಸಮಯದ ಭಕ್ತರಿಗೆ ಯಾವ ರೀತಿಯ ಅರೇಂಜ್ಮೆಂಟ್ ಮಾಡಬೇಕೆಂದು ಕೂಡಿದ್ದಾರಂತೆ. ನಾನು ಹೋಗಿ ಬರುತ್ತೇನೆ, ನನ್ನನ್ನು ಕೇಳಿಕೊಂಡು ಯಾರಾದರೂ ಮನೆಗೆ ಬಂದರೆ ಮನೆಯಲ್ಲಿಲ್ಲ ಎಂದು ಹೇಳಿ ಕಳಿಸು ಪವಿತ್ರ. ಏನ್ರಿ ಇದು? ಬರೀ ಊರಿನ ಬಗ್ಗೆ ಚಿಂತೆ ಮಾಡಿ ಊಟ ಮಾಡಿದ್ರೆ ನಿಮ್ಮ ಆರೋಗ್ಯವನ್ನು ಹಾಳು ಮಾಡಿಕೊಂಡ್ರೆ ನಾಳೆ ಏನಾದರೂ ಹೆಚ್ಚು ಕಡಿಮೆ ಆದ್ರೆ ಏನು ಮಾಡೋದು ಸ್ವಾಮಿ, ಏನು ಮಾಡೋದು? ಪವಿತ್ರ, ಮಾನವನಾಗಿ ಧರೆಗೆ ಬಂದ ಮೇಲೆ ದಾನ ಧರ್ಮ ಸಹಾಯ ಮಾಡುವವರಿಗೆ ಉಪವಾಸವಿದ್ದರೂ ಹೊಟ್ಟೆ ಸಿರಕ್ಕೆ ಕೆಟ್ಟ ಕೆಲಸ ಮಾಡುವ ಬಂದರೆ ಹೊಟ್ಟೆ ತುಂಬ ಉಂಡರು ಅವರು ಮಾಡುವ ಕೆಟ್ಟ ಕೃತಿಗಳಿಂದ ಹೊಟ್ಟೆ ಹಸಿದಂತೆ ಭಾಸವಾಗುತ್ತದೆ. ಮೊದಲು ನಾವು ಮಾನವರಾಗಿ ಬಾಳಬೇಕು, ಅಂದಾಗ ಮಾತ್ರ ಭಗವಂತ ಮೆಚ್ಚುತ್ತಾನೆ. ಅದರಂತೆ ಗೃಹಲಕ್ಷ್ಮಿ ಅಂತ ಹೆಣ್ಣು ನನ್ನ ಕೈ ಹಿಡಿದು ಬಂದಿದ್ದು ನನ್ನ ಪುಣ್ಯ ಎಂದು ಭಾವಿಸಿದ್ದು. ಬಂಗಾರದಂಥ ಸತಿ ಮಕ್ಕಳಿರುವಾಗ ಹಸಿವಿನ ಅರಿವು ನನಗೆಲ್ಲಿಂದ ಬರಬೇಕು? ಏಕಲ್ಲಿ ಬಹಳ ದಿನಗಳಾಯ್ತು ನಿನ್ನ ಹಾಡುತ್ತೀಯಾ ಚಿನ್ನ? ಹೋಗಿ ಸ್ವಾಮಿ, ಏನ್ರಿ ಇದು? ನಿಮಗೆ ಸರಸ ಸರಳಪ್ಪ ಅಂದ್ರೆ ಕೋಟಿ ಹಣ ಸಿಕ್ಕಂತೆ ಅಲ್ವೇನ್ರಿ? ಏಕಲ್ಲಿ ಆ ಕೋಟೆನ ಯಾವ ತಾಳನಿಗೆ? ನೀನೇ ನನ್ನ ಬಾಳಿನ ಶೃಂಗಾರ. ನಾನು ನಿಮ್ಮ ಬಾಳಿನ ಶೃಂಗಾರ, ನೀವು ನನ್ನ ಬಾಳಿನ ಬಂಗಾರ ಅಲ್ವೇನ್ರಿ?
ಪವಿತ್ರ, ನಾನು ಸ್ವಲ್ಪ ಹೊರಗಡೆ ಹೋಗಿ ಬರುತ್ತೇನೆ. ಆಯ್ತು ರೀ, ಆದಷ್ಟು ಬೇಗನೆ ಬನ್ನಿ, ನಿಮಗೋಸ್ಕರ ದಾರಿ ಕಾಯ್ತಾ ಇರ್ತೀನಿ. ಇದು ನನ್ನ ಬದ್ಧವೈರಿ ಸೌಕಾಲನ ಅರಮನೆ. ಈ ಅರಮನೆ ಎಂಬ ಸುಂದರ ಅಂಗಳದಲ್ಲಿ ಮೈಸೂರಿನ ಶಿಲಬೋಲಕೆಯಂತ ಸುಂದರ ಅಪ್ಸರ ಹೆಣ್ಣು ಆ ಭಗವಂತನೇ ದಾರಿ ಎಳೆದು ಕಳಿಸಿದ್ದಾನೆ. ಆ ವಯ್ಯಾದ ರಂಬೆಯನ್ನು ಅಪ್ಪಿ ಮುದ್ದಾಡಲು ಬಿಸಿಲ ಕುದುರಂತೆ ಓಡೋಡಿ ಬಂದೆ. ಸಮಯ ಸಿಕ್ಕರೆ ಅವಳ ಶೀಲವನ್ನು ಕೆಡಿಸಿ ನನ್ನ ಕಾಮದ ಕೃಷಿ ನೀಗಿಸಿಕೊಂಡರಾಯಿತು. ಚಕ್ರವರ್ತಿ ಚಕ್ರವರ್ತಿ ಸೌಕಾರರ ಮನೆ ಇದೆಯಾ? ಹೌದು, ತಾವ್ಯಾರು ಅಂತ ಗೊತ್ತಾಗಲಿಲ್ಲ. ನಾನು ಈ ಸುತ್ತು ಸಾವಿರಾರು ಹಳ್ಳಿಗಳಲ್ಲಿ ಇಡೀ ಜನತೆಯನ್ನು ನನ್ನ ಹಿಡಿತಲ್ಲಿ ಇಟ್ಟುಕೊಂಡು ಅವರನ್ನು ಆಳುವಂತ ಮಾನ್ಕಿ ಪಾಟೀಲ್ ಧರ್ಮರಾಜ್ ಅಂತ. ನೀವು ಯಾರು ಎಂದು ನನಗೆ ತಿಳಿಲಿಲ್ಲವಲ್ಲ? ನೋಡಿ, ನಾನು ಧರ್ಮದ ದೊರೆ ಚಕ್ರವರ್ತಿ ಸಾಹುಕಾರ ಸತಿ ಪವಿತ್ರ ದೇವಿ ಅಂತ. ಪವಿತ್ರ ದೇವಿ ಧರ್ಮದ ದೊರೆ ಚಕ್ರವರ್ತಿ ಸಾಹುಕಾರನ ಹೆಂಡತಿ
ಸೌಕಾರ ಮನೆತನಕ್ಕೆ ತಕ್ಕ ಹೆಣ್ಣು. ನಿನ್ನಂತ ಹೆಣ್ಣು ರತ್ನವನ್ನು ಕೈದ ಭಾಗ್ಯವಂತ. ನೋಡಿ, ನಿಮ್ಮ ಮಾತಿನ ಮರ್ಮ ನನಗೆ ಅರ್ಥವಾಗ್ತಾ ಇಲ್ಲ. ಅರ್ಥ ಅರ್ಥಗಳ ಮಧ್ಯದಲ್ಲಿ ನಿನ್ನ ಯೌವನ ಸುಖ ಪಡಿಸದೇ ಇದ್ದಿದ್ದರಿಂದ ಆ ನಿನ್ನ ಗಂಡ ಷಂಡನಿಗಿಂತ ಕಡೆಯಾದ ಅಂದರೆ ಅಂದರೆ ಪವಿತ್ರ ನಿನ್ನಂತ ಸುಂದರ ಚೆಲುವಿಗೆ ರಚಿಸುಕ ನೀಡಿ ಸಂತಾನ ಭಾಗ್ಯ ಕಲಿಸಲು ಬಂದ ಈ ಕಾಮೇಂದ್ರ ಎಲ್ಲೋ ಮಂಕೆ, ನನ್ನ ಗಂಡನ ಬಗ್ಗೆ ಈ ರೀತಿ ಹಗುರಾಗಿ ಮಾತನಾಡ್ತಾ ಇದೆಯಲ್ಲ, ನೀನ್ ಯಾರೋ? ನಾನು ಈ ಊರು ಅಷ್ಟೇ ಅಲ್ಲ, ಸುತ್ತು ಸಾವಿರಾರು ಹಳ್ಳಿಯ ಜನತೆ ಗೌಡ್ಕಿ ದರ್ಪ ನೆನೆಸಿದ ಮಾಲ್ಕಿ ಪಾಟೀಲ್ ಅಂತ ನಿನ್ನ ಗಂಡನ ಬಾದ್ದ ವೈರಿ. ನಿನ್ನ ಕುರಿ ಕಾಯುವ ಕನಕನ ಪ್ರಾಣ ಪಕ್ಷ ಆಲಿಸುವ ಸರದಾರ. ಏ ಪಾಟೀಲ, ನಾಲಿಗೆ ಇದೆ ಅಂತ ಉದ್ದದ್ದಾಗಿ ಹರಿ ಬಿಡಬೇಡ ಕಣೋ. ನೋಡು, ನೀನು ನನ್ನ ತಲೆಯಲ್ಲಿ ಏನಾದ್ರೂ ವಿಷದ ಬೀಜವನ್ನು ಬಿತ್ತಿದ್ರೆ ಕೇಳುವ ಹೆಣ್ಣು ನಾನಲ್ಲ. ಸುಮ್ಮನೆ ಬಾಯಿ ಮುಚ್ಚಿಕೊಂಡು ಹೊರಟು ಹೋಗು ಇಲ್ಲಿಂದ. ಹೊರಟು ಹೋಗು. ದೇವಲೋಕದ ಸ್ಥಾನದಲ್ಲಿ ದೇವಾನು ದೇವತೆಗಳ ಅಚ್ಚುಮೆಚ್ಚಿನ ವಿರಾಟನ ಸೇನಾಧಿಪತಿಯಾಗಿ ಬೆಳೆದ ವೈಭವ ರಾಜ್ಯ ನಾನು. ಸಾಯುವರೆಗೂ ಕುಳಿತುಕೊಂಡು ಉಡ್ಡಲು ಕರಗಲಾರದ ಶ್ರೀಮಂತಿಕೆ. ಪವಿತ್ರ ನಿನ್ನಂತ ಮುದಡಿದ ತಾವರಿಗಳಿಗೆ ನೀರಿನ ಕಾರಂಜಿಯಾಗಿ ಚಿಮ್ಮಿ ಮತ್ತೆ ಅರಳುವಂತ ಮಾಡಲು ಬಂದ ಬ್ರಾಹ್ಮಣ ನಾನು. ಪವಿತ್ರ ನನ್ನ ಪ್ರತಿಯೊಂದು ಮಾತಿನಲ್ಲಿ ಅರ್ಥ ಅಡಕವಾಗಿದೆ, ಯೋಚಿಸು. ನೋಡಿ, ನೀವು ಏನೇ ಮಾತನಾಡಿದ್ರು ಈ ನನ್ನ ಮನಸ್ಸು ಒಪ್ಪುವುದಿಲ್ಲ. ಅಷ್ಟೇ ಅಲ್ಲ, ನನಗೇಕೋ ತುಂಬಾ ಭಯವಾಗ್ತಾ ಇದೆ. ನಾನು ನನ್ನ ಗಂಡನಿಗೆ ಬುದ್ಧಿಯನ್ನು ಕೊಟ್ಟು ಬರಬೇಕು. ದಯವಿಟ್ಟು ದಾರಿ ಬಿಡಿ. ಭಯ? ನ್ಯಾಯದ ಕಣ್ಮಣಿ ಲಕ್ಷ್ಮಿ ಎಂಬ ಕುರಿಗಳಾದ ಸೌಕಾನ ಪತ್ನಿಗೆ ಭಯ? ದಿನನಿತ್ಯ ನಡೆದು ಆಳುವ ದೇವರನ್ನು ಭಕ್ತಿಯಿಂದ ಪೂಜಿಸಿದರೂ ನಿನಗೆ ಮಕ್ಕಳ ಭಾಗ್ಯವೇ ಇಲ್ಲ. ಬಂಧಿತನದಿಂದ ಬಳಲುತ್ತಿರುವ ಹೆಣ್ಣಿಗೆ ರಚಿಸುಕ ನೀಡಿ ಸಂತಾನ ಭಾಗ್ಯ ಕಲಿಸಲು ಬಂದ ಈ ಕಾಮೇಂದ್ರನ ಮುಂದೆ ಭಯಪಡಬೇಡ. ನೋಡಿ, ನೀವು ದೊಡ್ಡವರು ಅಂತ ಇಲ್ಲಿವರೆಗೂ ಮರ್ಯಾದೆ ಕೊಟ್ಟು ಹೇಳ್ತಾ ಇದ್ದೇನೆ. ಒಳ್ಳೆ ಮಾತಿನಿಂದ ಹೊರಟು ಹೋದ್ರೆ ಸರಿ, ಇಲ್ಲವಾದ್ರೆ ನಿಮ್ಮ ರುಂಡವನ್ನು ಕತ್ತರಿಸುವ ರಣಚಂಡಿ ನಾನಾಗಬೇಕಂತ ಎತ್ತರ. ಯಾತ್ತರ ಹುಚ್ಚು ಎಂಗನೆ, ನಿನ್ನಲ್ಲಿ ಅಷ್ಟೊಂದು ಪತಿವ್ರತದ ಧರ್ಮಶಕ್ತಿ ಇದ್ದರೆ ಇಂದು ನೀನು ಸಂತಾನ ಭಾಗ್ಯ ಇಲ್ಲ ಎಂಬ ಪಟ್ಟವನ್ನು ಏಕೆ ಅಲಂಕರಿಸುತ್ತಿದ್ದ? ಆ ನಿನ್ನ ಗಂಡ ಧರ್ಮ, ಸತ್ಯ, ನ್ಯಾಯ, ನೀತಿ ಅಂತ ಕಂಡವರ ಬಾಳು ಬೆಳಗಿಸಲು ಹೋದರೆ ನಿನ್ನಂತ ಸೌಂದರ್ಯದ ಶಿಲಬಾಲಕ್ಕೆ ನೆನಪಾಗಿರುವದೇ ಎಂಬ ಆ ಗೋಡೆಗೆ ಬಿಳಿ ಸುಣ್ಣ ಬರೆದ ತಾನೆ ಈ ಅರಮನೆ ಅಂದವಾಗಿ ಕಾಣುವುದು. ಪವಿತ್ರ, ಸುಮ್ಮನೆ ನನ್ನನ್ನು ಸೇರಿಕೊ. ವರ್ಷ ತುಂಬದೊಳಗೆ ನಿನಗೆ ಸಂತಾನ ಭಾಗ್ಯ ನೀಡುವೆನು. ದೂರ ಸರಿದು ನಿಂತು ಮಾತನಾಡೋ ದುರಾತ್ಮ. ಹೆಣ್ಣು ಈ ಜಗದ ಕಂಡು ಕಡು 5 ರತ್ನಗಳನ್ನು ಹೊತ್ತುಕೊಂಡು ನಿಂತಿರುವ ಈ ಪವಿತ್ರ ಆ ಸಾವುಕಾರನ ಪಾದ
5 ಮುತ್ತುಗಳು ಶೃಂಗರಿಸಿ ಮುತ್ತೈದ ಸ್ಥಾನ ನೀಡಬಹುದು. ಆದರೆ ನಿನ್ನ ಕಾಮದಾಸೆ ತೃಪ್ತಿಪಡಿಸುವ ಶಕ್ತಿ ಆ ನಿನ್ನ ಸಾಹುಕಾರನಿಗೆ ಇಲ್ಲ ಪ್ರಿಯೇ. ಏ ಎಲ್ಲ ಧರ್ಮರಾಜ, ಈ ನನ್ನ ನನ್ನ ಗಂಡನ ಬಗ್ಗೆ ಮಾತನಾಡಿದ್ಯಾ ಆದ್ರೆ ನಿನ್ನ ಪರಿಣಾಮ ನೆಟ್ಟಗಾಗುದಿಲ್ಲ ಕಣ, ನೆಟ್ಟಗಾಗುದಿಲ್ಲ. ನೋಡು, ಗಂಡ ಕುರುಡನಾಗಲಿ ಕುಂಟನಾಗಲಿ ಅವನ ಸೇವೆಯನ್ನು ಮಾಡಿಕೊಂಡು ಹೋಗೋದು ಈ ಭಾರತ ನಾರಿಯರ ಧರ್ಮ ಕಣ, ಧರ್ಮ. ನೋಡು, ಒಳ್ಳೆ ಮಾತಿನಿಂದ ಹೇಳ್ತಾ ಇದ್ದೇನೆ, ನನ್ನ ಕಣ್ಣಿನಿಂದ ದೂರ ಆಗೋ ಕಾಮಾಂಧನೆ. ಕಾಮಾಂಧನೆ ಹೌದು, ನಾನು ಕಾಮುಕ ಅಷ್ಟೇ ಅಲ್ಲ, ತಾಯಿಗಂಡ ಇಟ್ಟಂತ ಸುಂದರ ಸುಗಂಧದ ಪುಷ್ಪವನ್ನು ಅನುಭವಿಸಲು ಹಂಬಲಿಸಿ ಬಂದವನು ಈ ಮಾಣಿಕಿ ಪಾಟೀಲ್. ಏನೇ ಬಲಗೈಯಲ್ಲಿ ಮರಳು ಹೋಗುವುದು ನನಗೆ ಗೊತ್ತೇ ಇಲ್ಲ. ಆ ನಿನ್ನ ಗಂಡ ಕಟ್ಟಿರುವ ಮಾಂಗಲ್ಯ ಸೂತ್ರವನ್ನು ನನ್ನ ಕೈಯೋಡ ಕಿತ್ತೊಗೆದು ನಿನ್ನೊಂದಿಗೆ ಕಾಮದ ವೀಣಿಯನ್ನು ಮೀಟಲು ಬಂದ ಛಲದಂಕ ಮಲ್ಲ ನಾನು. ಪವಿತ್ರ ಸುಮ್ಮನೆ ಗಂಡನೇ ದೇವರೆಂದು ಚಚ್ಚುತ್ತಾ ಕುಳಿತರು. ಹಿಂದೆ ಎತ್ತಲವೂ ಆಗುವುದಿಲ್ಲ, ಮುಂದೆ ಬೇಲಿಯೂ ಆಗುವುದಿಲ್ಲ. ಸುಮ್ಮನೆ ನನ್ನನ್ನು ಸೇರಿಕೊ. ವರ್ಷದ ಮೊದಲಿಗೆ ನಿನಗೆ ಸಂತಾನ ಭಾಗ್ಯ ನೀಡುವೆನು, ಈ ರಸಿಕರ ರಾಜ. ಏ ಎಲ್ಲ ಪಾಪಿನ ಮಗನೇ, ಮತ್ತೊಬ್ಬರ ಹೆಂಡರನ್ನು ಬಯಸುವ ನಿಮ್ಮಂತ ಕಾಮುಕರನ್ನು ಕಾಲಲ್ಲಿರುವ ಚಪ್ಪಲಿಯಿಂದ ಹೊಡೆಯಬೇಕು ಕಣ, ಚಪ್ಪಲಿಯಿಂದ ಹೊಡೆಯಬೇಕು. ನೋಡು, ನನ್ನ ಗಂಡ ಬರುವುದರೊಳಗಾಗಿ ಇಲ್ಲಿಂದ ಹೊರಟು ಹೋದ್ರೆ ಸರಿ, ಇಲ್ಲವಾದ್ರೆ ನಿನ್ನ ರುಂಡ ಮುಂಡವನ್ನ ಕತ್ತರಿಸಿ ಹಾಕಬೇಕಾಗುತ್ತೆ. ಬಾಳುವ ಗಂಡಸಾಗಿ ಮುಂದಕ್ಕೆ ರುಂಡ ಚಂಡಾಡುವ ಎಣ್ಣೆ. ನೀನು ಉಟ್ಟ ಸೀರೆ ಗಂಡು ಕಚ್ಚಿ ಹಾಕಿ ಕೆಂಪು ಮೂವತ್ತಿ ಬಿಡಿಸಲಿದ್ದ ಹೋರಾಡಿದ ವೀರರಾಣಿ ಕಿತ್ತೂರು ಚೆನ್ನಮ್ಮಳೆ. ಯಾಕಂದ್ರೆ ನೀನೊಂದು ಹೆಣ್ಣು, ಸುಮ್ಮನೆ ನನ್ನವಳಾಗು. ಇಲ್ಲವಾದರೆ ನನ್ನ ಸೇಡಿನ ಕಿಚ್ಚಿನಲ್ಲಿ ಕ್ರಾಂತಿಯಲ್ಲಿ ಸುಟ್ಟು ಗೋಧಿಯಾಗುತ್ತೀಯಾ? ನನ್ನ ಪ್ರಾಣ ಹೋದರೂ ಚಿಂತೆ ಇಲ್ಲ ಕಣೋ, ನನ್ನ ಜೀವವನ್ನು ಕಳೆದುಕೊಂಡು ಮಾತ್ರ ನಾನು ಬದುಕುವುದಿಲ್ಲ. ಇದನ್ನು ಮಾತ್ರ ನೀನು ತಿಳಿದುಕೊಳ್ಳ. ನಾನು ತಿಳಿದುಕೋ. ಲೇ ಪವಿತ್ರ, ನನಗೆ ಸಿಗಲಾರ್ದ ವಸ್ತು ಆ ನಿನ್ನ ಗಂಡನಿಗೂ ಸಿಗಬಾರದು. ಹಾಗಾದರೆ ನೀನೇ ನನ್ನ ಮೊದಲಿನ ಸೇಡಿನ ನರಬಲಿ. ಅಯ್ಯೋ ಪಾಪಿ, ಹೇಳೋ ನನ್ನ ರಾಕ್ಷಸ, ಕುಣಿಗೂ ನನ್ನ ಪ್ರಾಣವನ್ನು ನೀನು ಮನುಷ್ಯನಲ್ಲ ಕಣೋ, ನೀನು ಒಬ್ಬ ಕತ್ತೆ ಕಣೋ, ನೀನು ಒಬ್ಬ ಕತ್ತೆ. ಕಾತೆ ಈ ಕತ್ತೆ ಇಡೀ ನಿಮ್ಮ ಧರ್ಮ ತುಂಬಿದ ಮನೆಯನ್ನು ಇಂಚಿಂಚಾಗಿ ಕತ್ತರಿಸು ಹಾಕಲು ಬಿಟ್ಟು ಬಂದ ಈ ಕೈಗದ ಮಿನಿ ರಾವಣ ಜಗರಿಕ ಮತ್ತೊಂದು ಬಲೆ. ಅಯ್ಯೋ ಇದೇ ಗತಿ, ಸುಮ್ಮನೆ ಹೊರಟೋಗು ದೇವಲೋಕಕ್ಕೆ.